ಯಾವನಲೇ ನೀನು ಮಬ್ಬೇಡಿದ ಕತ್ತೆ ಕೊತ್ತೆ ಕೊತ್ತೆ ಅವಳ ಕೊತ್ತೆ ಇವನು ನರರೂಪದ ರಾಕ್ಷಸ ವಿಷಗಂಟ. ನಮ್ಮೂರಿನ ಶ್ರೀಮಂತ ವಿಷಗಂಟನೇ. ಹೌದಲೇ ಬಚ್ಚ ಮಗನೇ. ಮಗನೇ ನೀನೆ ದಾರಿ ಬಿಟ್ಟು ನಿಲ್ಲಲೇ ಕೊತ್ತೆ ಕೊತ್ತೆ. ಈ ವಿಷಗಂಟನ ಹೆಸರು ಕೇಳಿದರೆ ಇಡೀ ಊರಿಗೂರೇ ನಡುಗುತ್ತಿರುವಾಗ ಈಗ ಅವನಲ್ಲೇ ಬದ್ಮಾಶ್. ನಿನ್ನಂತ ಎಷ್ಟೋ ಬಂಡ ಮುರಿದ ಹುಚ್ಚ ವಹಿಸಿದ ರಾಜ ಈ ವಿಷಗಂಟ. ಲೇ ವಿಷಕಂಠ, ನೀನು ರಣರಾಜನಾದರೆ ನಾನು ರಾಜರ ಅಪ್ಪನ ಗೌಡ. ರಾಜರ ಅಪ್ಪ ಲೇ ಸೊಕ್ಕು ಹೆಚ್ಚಾಗಿದೆ ಎಂದು ಕೊಂಕು ನುಡಿಗಳನ್ನು ಆಡಿ ತೋಡಿಕೊಳ್ಳದಿರು ನಿನ್ನ ಸಾವಿನ ಗುಂಡಿಯನ್ನು. ಸಾವಿನ ಗುಂಡಿ ಹುಚ್ಚಲ ಬಾಯಿ ಮಗನೇ. ಕೊಚ್ಚುಕೊಳ್ಳುವ ಕೊಳಕ ಬುದ್ಧಿಯ ಹಂದಿನ ಮಗನೇ, ಹಿಂದಿನಿಂದ ಬಂದು ನನಗೆ ಗೊತ್ತಿಲ್ಲದೆ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವೆರಲೆ ಗೌಡ. ಇದು ಮಾತ್ರ ನಿನಗೆ ಒಳ್ಳೆಯದಲ್ಲ ಗೌಡ, ಒಳ್ಳೆಯದಲ್ಲ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಎಂದು ನನಗೆ ಬುದ್ಧಿ ಹೇಳುವ ದಡ್ಡನ ಮಗನೇ. ಈ ವಿಷಕಂಠ ಮನಸ್ಸು ಮಾಡಿದರೆ ನಿನ್ನನ್ನು ಸುಟ್ಟು ಹಾಕಿ ಬಿಡವಲ್ಲ ನಿಂತ ಜಾಗದಲ್ಲಿ. ಒಳ್ಳೆಯದು ಕೆಟ್ಟದು ಎಂದು ಯೋಚನೆ ಮಾಡುವ ಬದಲು ಸುಮ್ಮನೆ ಕ್ಷಮೆ ಕೇಳು ಬಿಟ್ಟು ಕಳಿಸುತ್ತೇನೆ. ಕ್ಷಮೆ ಲೇ, ತಪ್ಪು ಮಾಡಿದ್ದು ನೀನೇ, ಕ್ಷಮೆ ಕೇಳಬೇಕಿರೋದು ನೀನೇ ಗೌಡ. ನೀನು ನಾನು ಕ್ಷಮೆ ಕೇಳಬೇಕೆ? ಹೇ ಮಗನೇ, ತಪ್ಪು ಮಾಡಿದರೆ ಆ ನಿಮ್ಮಪ್ಪನು ಕ್ಷಮೆ ಕೇಳಬೇಕಲೇ. ಅಪ್ಪ ಅಂದಾಗ ಈಗ ನೆನಪಾಯ್ತು ಮಗನೇ. ತೇಜ, ನಿಮಗೆ ಕೊಟ್ಟಿರುವ 1,27,000 ರೂಪಾಯಿಯನ್ನು ಈ ವಾರದಲ್ಲಿ ತೀರಿಸು ಮಗನೇ. ಇಲ್ಲದಿದ್ದರೆ ನೋಡು ನಿಮ್ಮ ಮನೆಗೆ ಮಾಡುವ ಶಾಸ್ತಿಯನ್ನು. ತೇಜ, ಒಂದು ನೀನು ನನಗೆ ಕ್ಷಮೆ ಕೇಳಬೇಕು, ಇಲ್ಲ ನನ್ನ ಸಾಲ ತೀರಿಸು ಮಗನೇ. ಹೇ ಗೌಡ, ತೀರಿಸುತ್ತೇನೆ ಗೌಡ, ತೀರಿಸುತ್ತೇನೆ. ಆದರೆ ನನಗೆ ಸ್ವಲ್ಪ ಕಷ್ಟವಿದೆ. ಆ ಕಷ್ಟವನ್ನು ದಾಟಿದ ಮೇಲೆ ನಿನ್ನ ಸಾಲವನ್ನು ತೀರಿಸುತ್ತೇನೆ. ಶಬಾಷ್ ತೇಜ, ಶಬಾಷ್. ಧೈರ್ಯ ಅಂದರೆ ಹೀಗಿರಬೇಕಲ್ಲೇ. ತೇಜ, ಒಂದು ವೇಳೆ ನೀನು ಸಾಲ ತೀರಿಸದಿದ್ದರೆ? ಹೇ ಗೌಡ, ಸಾಲ ಸಾಲ ಎಂಬ ಸೂಲದಲ್ಲಿ ನನ್ನನ್ನು ಕಟ್ಟಿ ಹಾಕಿ ಅಹಂಕಾರದಿಂದ ಮಾತನಾಡಬೇಡ. ಲೇ ಮಗನೇ, ಸಾಲವನ್ನು ತೀರಿಸಿ ಆಮೇಲೆ ಮಾಡುತ್ತೇನೆ ಮಗನೇ ನಿನ್ನ ಮಾನದ 3 ಬಟ್ಟೆಯನ್ನು. ಮಾನದ 3 ಬಟ್ಟೆ? ಒಂದು ವೇಳೆ ನೀನು ಸಾಲ ತೀರಿಸದಿದ್ದರೆ? ಹೇಳಲೇ, ಸಾಲವನ್ನು ತೀರಿಸದಿದ್ದರೆ ಏನಿಲ್ಲ, ಮನೆಯಾಗ ನಿಮ್ ತಂಗಿನ ಕೊಟ್ರ. ಹೊರಟುಗಟ್ಟ ಮಾನಗಟ್ಟ ನನ್ನ ಮಗನೇ, ಇನ್ನು ನಿನಗೆ ಉಳಿಗಾಲವಿಲ್ಲ. ಮುಗಿದು ನಿನ್ನ ಭೂಮಿಯ ಋಣ. ಋಣ ಕಷ್ಟ ಬಂದಾಗ ಜನ ಕಾಂಚಾಣವನ್ನು ಸಾಲ ಪಡೆದು ಆ ಸಾಲ ಮರಳಿಕೆ ಇದ್ದರೆ ನನಗೆ ಕೊಡ್ಲಿ ಎತ್ತುವೆ ಆ ಮಗನೇ. ಈಗ ಮುಗಿತಲೇ ನಿನ್ನ ಕತೆ. ಬಿಸಿ ರಕ್ತ ಇದರಿಂದ ಹಾರಾಡಬೇಡ ತೇಜ, ಸುಮ್ಮನೆ ಹೊರಟು ಹೋಗು. ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಗೌಡ, ಗುತ್ತಿ ಗುದ್ದಾಡಲು ಬಂದ. ನಿನ್ನಂತ ಪುಣ್ಯ ನನ್ನ ಮಕ್ಕಳನ್ನು ಈ ಪುಣ್ಯದ ನಾಡಾದ ಕರ್ನಾಟಕದಿಂದ ಪರಲೋಕಕ್ಕೆ ಪಾರ್ಸಲು ಮಾಡಲು ಬಂದಿರುವ ಮದವೇರಿದ ಸಿಂಹ ನಾನು. ಸಿಂಹ ಸಿಂಹ
ಟೈಮ್ ವೇಸ್ಟ್ ಮಾಡದೆ ಕೈ ಮಾಡುತ್ತಿರುವ ಮದವೇರಿದ ಸಿಂಹ ನಾನು. ಅಂಥದರಲ್ಲಿ ಸಿಂಹ ಸಿಂಹ ಎಂದು ಗಂಟಲು ಕಿರಿಚಿಕೊಳ್ಳಬೇಡ ಬಡ ವಿಕಾರಿ ತೇಜ. ಏ ಗೌಡ, ನಿಜ ಗೌಡ ನಿಜ. ನಾನು ಬಡವ ನಿಜ, ಬಡ ವಿಕಾರಿ ನಿಜ. ಆದರೆ ನಿನ್ನಂತ ನಾಲಾಯಕ್ ನನ್ನ ಮಕ್ಕಳ ಒಟ್ಟು ಬೆದರಿಕೆಗೆ ಗೋಣುವಲ್ಲಾಡಿಸುವ ಮಳ್ಳ ಕುರಿ ನಾನಲ್ಲ ವಿಷಕಂಠ. ಮುಚ್ಚಳೆ ಬಾಯಿ. ನೀನು ರೌಡಿಗಳ ಲಿಸ್ಟ್ ಅಲ್ಲಿ ಫಸ್ಟ್ ಬರಬೇಕೆಂದು ಮಾಡುತ್ತಿರುವ ಈ ನಿನ್ನ ಕಳ್ಳಾಟವನ್ನು ಮಗನೇ ಒಂದೊಂದಾಗಿ ಹೊರತರುತ್ತೇನೆ. ತೇಜ, ನೀನು ನನ್ನ ಒಂದೇ ಒಂದು ಕೂದಲು ಕೇಳಲಾಗುವುದಿಲ್ಲ. ನಿನ್ನನ್ನು ಹೀಗೆ ಬಿಟ್ಟರೆ ನನ್ನ ಬುಡಕ್ಕೆ ಬರುತ್ತೀಯಾ? ಅದಕ್ಕಾಗಿ ಮುಗಿಸಿ ಬಿಡುತ್ತೇನೆ ನಿನ್ನ ಕಥೆಯನ್ನು, ಆರಿಸಿ ಬಿಡುತ್ತೇನೆ ನಿನ್ನ ಪ್ರಾಣ ಪಕ್ಷಿಯನ್ನು. ನಿನ್ನ ಬಂದೂಕಿನ ಗುಂಡಿಗೆ ಹೆದರುವ ಗುಂಡೆಗೆ ನನ್ನದಲ್ಲಲೇ ಗೌಡ. ಹೋಗಂತ ಸುಮ್ಮನೆ ಹೋಗೋದೀರೋ ಈ ವಿಷಕಂಠನಲ್ಲ. ತಾಕತ್ತಿದ್ದರೆ ಆರಿಸೋ ನಿನ್ನ ಬಂದೂಕಿನ ಗುಂಡನ್ನು. ತಾಕತ್ತಿನ ಬಗ್ಗೆ ಮಾತನಾಡಿದರೆ ಆರಿಸಿ ಬಿಟ್ಟರೆ ನಿನ್ನ ತಲೆ ಮೇಲಿನ ರುಂಡವನ್ನು. ಮಗನ, ನಿನ್ನ ಗೊತ್ತು ಬೆದರಿಕೆಗೆ ಬಗ್ಗುವ ಐದ ನಾನೆಂದು ತಿಳಿದುಕೊಂಡಿರುವೆನೆ ಕಂತ್ರಿ. ನನ್ನ ಹೆಸರು ಕೇಳಿದರೆ ನನಗೆ ನೀರು ಕುಳಿತಾವಲ್ಲ ಕರ್ನಾಟಕದ ಮಂತ್ರಿ. ಕುತಂತ್ರಿಯ ಮಾತು ಹೇಳುವ ನೀನೇ ಅವನಲ್ಲೇ ಮಂತ್ರಿ. ಏ ಗೌಡ, ಇವನು ಬಡವ ಸಾಕಿದವನೇ. ನಿನ್ನ ಕತೆ ಪುರಾಣಗಳಿಗೆ ಹೆದರುವ ಹೇಳಿಯಲ್ಲ. ನೀನು ಬಂಡ ಎಂದು ಬಾಲ ಬುದಿಕೊಂಡು ಹೋಗುವ ತೀಟೆ ನನಗಿಲ್ಲ. ಏ ಗೌಡ, ಹಾಗಿದ್ದರೆ ಹಾರಿಸೋ ನಿನ್ನ ಬಂದೂಕಿನ ಗುಂಡನ್ನು. ಇವನನ್ನು ಈಗ ಮುಗಿಸುವುದು ಸರಿಯಲ್ಲ. ಹೇಗೋ ಇವನ ತಂದೆ ನನಗೆ 17 ಚಿನ್ನದ ನಾಣ್ಯಗಳನ್ನು ಕೊಟ್ಟಿದ್ದಾನೆ. ಈ ವಿಚಾರ ಈ ನನ್ನ ಮಗನಿಗೆ ತಿಳಿದಿಲ್ಲ. ತಿಳಿದಾಗಳೊಮ್ಮೆ ಇವನ ಕತೆ ಮುಗಿಸಿದ್ರಾಯ್ತು. ಏ ಗೌಡ, ಯಾಕಲೇ ಭಯವಾಯಿತೆ? ಭಯ ಭಯ ಎಂಬ ಶಬ್ದವನ್ನು ಈ ವಿಷಕಂಠ ತೆಗೆದು ಹಾಕಿ ಬಹಳ ಕಾಲ ಆಯ್ತು ದೇವ. ಮತ್ತೊಮ್ಮೆ ಬರುತ್ತೇನೆ ನಿನ್ನ ಪಾಲಿನ ಯಮರಾಜನಾಗಿ. ಹೋಗಲೇ ಹೋಗೋ. ಏ ಗೌಡ, ಉದೋ ಉದೋ ಎಂದು ಬಂದ ಭಕ್ತ ಕಷ್ಟವನ್ನೇ ನಿವಾರಿಸುವ ಆ ತಾಯಿ ಹೇಳಿಕೊಳ್ಳದ ಮಲ್ಲಮ್ಮನ ಗಂಡ ಜಮದಗ್ನಿದೇವ. ಏ ಗೌಡ, ದೇವಲೋಕದ ದೇವಪುರುಷ. ನಿನ್ನಂತ ಬಂಡ ಶ್ರೀಮಂತರ ನೆತ್ತಿಯ ಮೇಲೆ ಕಾಲಿಟ್ಟು ನೆತ್ತರ ಕುಡಿಯಲು ಆ ಬ್ರಹ್ಮ ಸೃಷ್ಟಿ ಮಾಡಿದ್ದಾನೆ ಈ ತೇಜನನ್ನು. ಲೇ ಗೌಡ, ಸಪ್ತಗಿರಿಯ ಸಾಗರದಲ್ಲಿ ಸಾಗಿ ದರ್ಪ ಬೆಟ್ಟಿದ ದೊರೆ ನಾನಾಗಿ ಈ ಪರಶುರಾಮನ ಕೊಡ್ಲಿಯಿಂದ ನಿನ್ನ ರುಂಡವನ್ನು ಚೆಂಡಾಡಿ, ಲೇ ಮಗನೇ, ಆ ರುಂಡವನ್ನು ದರದರನೆ ಎಳೆದು ತಂದು ಲೇ ಗೌಡ ನಮ್ಮೂರ ಅಗಚಿಯ ಬಾಗಿಲಿಗೆ ತೋರಣ ಕಟ್ಟಿ ಆ ರುಂಡಕ್ಕೆ ಮುತ್ತೈದ ಮೆಟ್ಟುವ ಮೆಟ್ಟಿನ ತರ ಹಾಕದಿದ್ದರೆ ಲೇ ಗೌಡ, ನಾನೇಕೆ ಹುಟ್ಟಬೇಕಲೇ ಸೂರಾದಿ ಸೂರ ವಂಶದಲ್ಲಿ? ಲೇ ಗೌಡ, ಹೋಗಲೇ ಮಗನೇ ಹೋಗು. ನಿನ್ನನ್ನು ಯಾವ ಸಮಯದಲ್ಲಿ ಕೊಬ್ಬಿದ ಹಂದಿಯಂತೆ ಮೆರೆಯುತ್ತಿರುವಲ್ಲ ಮೆರಿ. ಬರುತ್ತೇನೆ ಮಗನೇ, ಬರುತ್ತೇನೆ.